ಅಶ್ವಿನಿ ಮ್ಯಾಮ್ ಸಿನಿಮಾ ನೋಡಿದಾರಾ? ನೋಡಿದ್ರೆ ಅವರದು ರಿಯಾಕ್ಷನ್ ಏನು? ಎಲ್ರಿಗೂ ನಮಸ್ಕಾರ. ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಏನೇನು ಮಾತಾಡಬೇಕು ಅಂದ್ಕೊಂಡಿದ್ದೆ ಎಲ್ಲ ಸಿಂಧುನೇ ಮಾತಾಡ್ಬಿಟ್ಟು, ಸೊ ಜಾಸ್ತಿ ಮಾತಾಡಲ್ಲ. ಇಡೀ ಟೀಮ್ ವರ್ಕ್ ವಾಸ್ ವೆರಿ ಗುಡ್, ಆ್ಯಂಡ್ ಆರ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಕಾಸ್ಟ್ಯೂಮ್, ಆ್ಯಕ್ಟರ್ಸ್ ಎಲ್ಲದೂ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಇಷ್ಟಪಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಸ್ತೆ ಅಶ್ವಿನಿ ಮೇಡಮ್, ನನ್ನದೊಂದು ಪ್ರಶ್ನೆ ನಿಮಗೆ ಪ್ಲೀಸ್. ಇಲ್ಲಿ ಈ ಕಡೆ ಕನ್ನಡ ಪಿಕ್ಚರಿಂದ ರವಿ ಅಂತ. ಇತ್ತೀಚೆಗೆ ಅಂದರೆ ಹೆಣ್ಮಕ್ಳು ಒಂದು ಮೇನ್ ಸ್ಟ್ರೀಮಿಗೆ ಬರ್ತಾ ಇದ್ದಾರೆ. ಆ ಒಂದು ಪಾಯಿಂಟ್ ಆಫ್ ವ್ಯೂ ಪಿ ಆರ್ ಕೆ ಹ್ಯಾಸ್ ಗಿವನ್ ಆಚಾರ್ ಅಂಡ್ ಕೋ ಸಿನಿಮಾ ಒಂದು ಮೇನ್ ಡೈರೆಕ್ಟರ್ ಆಗಿರ್ಬೋದು, ಒಂದು ಟೀಮ್ ಆಗಿರ್ಬೋದು. ಈ ಥರದ ಬೆಳವಣಿಗೆಯನ್ನು ಯಾವ ರೀತಿಯಾಗಿ ಪಿ ಆರ್ ಕೆ ಪ್ರೊಡಕ್ಷನ್ಸ್ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗುತ್ತೆ ಆ್ಯಸ್ ಅ ಪ್ರೊಡಕ್ಷನ್ ಹೌಸ್ ಓನರ್ ಆಗಿ ಹೆಣ್ಮಕ್ಳಿಗೆ ಎಷ್ಟು ಅಂದರೆ ಇಂಪಾರ್ಟೆನ್ಸ್ನ ಫರ್ದರ್ ಕೊಡ್ತೀರಾ ಅಂತ? ನಾವು ಒಂದು ಜಾನರ್ ಅಂತ ನಾವು ಅಂದ್ಕೊಂಡಿರಲಿಲ್ಲ, ಆಲ್ ಕೈಂಡ್ಸ್ ಆಫ್ ಮೂವೀಸ್ ಅಂತ. ಆ್ಯಂಡ್ ಅಫ್ಕೋರ್ಸ್ ಹೆಣ್ಮಕ್ಳಿಗೆ ನಾವು ಡೆಫಿನೆಟ್ಲಿ ಎನ್ಕರೇಜ್ ಮಾಡಲೇಬೇಕು. ಸೊ ಇನ್ನೊಂಚೂರು ಮಾತಾಡಿ ಪ್ಲೀಸ್. ವೆನ್ ದ ಕ್ಯಾಮ್ರಾ ಇಸ್ ನಾಟ್ ಅರೌಂಡ್ ಡೆಫಿನೆಟ್ಲಿ ನಮ್ಗೆ ಅಫ್ಕೋರ್ಸ್ ಇವಾಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಆಗಿದ್ದೀವಿ. ಅವಾಗ 10 ಜನ ಮಕ್ಕಳು ನಾವು. ಇನ್ಫ್ಯಾಕ್ಟ್ ನಮ್ಮಮ್ಮನ ಫ್ಯಾಮಿಲಿನಲ್ಲೇ ಅವರು ಐ ಥಿಂಕ್ 12 ಸಿಬ್ಲಿಂಗ್ಸ್ ಇದ್ದರು, ಅಪ್ಪನ ಕಡೆ 8 ಜನ, ಆ್ಯಂಡ್ ಅವ್ರ ಮಕ್ಕಳು ಇವಿಬ್ಬರು, ಮತ್ತು ಅವರೆಲ್ಲ ನನ್ನ ಕಸಿನ್ಸ್ ಎಲ್ಲ ಸೇರಿ ನಾವೇ ಒಂದು 50-60 ಜನ ಇದ್ದೀವಿ ಒಂದು ಫ್ಯಾಮಿಲಿನಲ್ಲಿ. ಸೊ ಆ ಒಂದು ಇವಾಗ ದೀಪಾವಳಿಗೆ ಸೇರ್ಬೋದು, ಅಥವಾ ಗಣೇಶ ಗೌರಿ ಗಣೇಶ ಹಬ್ಬಕ್ಕೆ ಸೇರ್ಬೋದು, ಅಥವಾ ಮದುವೆಗಳಿಗೆ ಸೇರಿದಾಗ ಅದ್ರದ್ದು ಸೆಲೆಬ್ರೇಷನೇ ಬೇರೆ. ಅಷ್ಟು ಜನ ಸೇರಿಕೊಂಡಾಗ ಎಷ್ಟು ಮಜಾ ಬರುತ್ತೆ. ಅಫ್ಕೋರ್ಸ್ ಅದು ಈ ಚಿತ್ರದಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಇವಾಗ ಅಫ್ಕೋರ್ಸ್ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಆಗಿದ್ದೀವಿ, ಅದಕ್ಕಿಂತ ಜಾಸ್ತಿ ನಾವು ತುಂಬ ಡಿಪೆಂಡ್ ಆಗಿಬಿಟ್ಟಿದ್ದೀವಿ ಸೋಷಿಯಲ್ ಮೀಡಿಯಾ ಮೇಲೆ ಆ್ಯಂಡ್ ಟೆಕ್ನಾಲಜಿ ಮೇಲೆ. ಅದು ಬಿಟ್ಟು ನಮ್ಮ ಸಂಬಂಧಗಳನ್ನ ನಾವು ಹೇಗೆ ಇನ್ನೂ ಅದನ್ನ ಸ್ವಲ್ಪ ಡೆವಲಪ್ ಮಾಡ್ಕೋಬೋದು ಅನ್ನೋದು ಡೆಫಿನೆಟ್ಲಿ ಅನಿಸುತ್ತೆ. ಎಸ್ ಎಸ್ ಎಸ್. ಏಕೆಂದ್ರೆ ಆಗಿ ನಾವು 60s ತೋರಿಸ್ತಾ ಇದ್ದೀವಿ, ಅಲ್ಲಿ ಟಿವಿ ಕೂಡ ಇರಲಿಲ್ಲ, ಫೋನ್ ಬಿಡಿ ಟಿವಿನೂ ಇರಲಿಲ್ಲ. ಇವ್ರಿಗೆ ಇವರೇ ಎಂಟರ್ಟೈನ್ಮೆಂಟು. ಸೊ ಹೇಗೆ ಅವ್ರದ್ದು ಏನು ಓಕೆ. ಸೊ ಬೇಸಿಕ್ಲಿ ಜಗ್ಗು ಮತ್ತು ನಾನು ಸುಮಾ ಇದರಲ್ಲಿ ನಮ್ಮದು ಮೇನ್ ಎಂಟರ್ಟೈನ್ಮೆಂಟ್ ಏನಂದರೆ ತಿಂಡಿ ಹೇಗೆ ಕದಿಯೋದು, ತಿಂಡಿ ಕದ್ಬಿಟ್ಟು ತಿನ್ನಬೇಕು, ಅದು ಸುಮ್ಮನೆ ಕೊಟ್ಟರೆ ಅದಕ್ಕೆ ಮಜಾ ಇಲ್ಲ, ಅದನ್ನು ಕದಿಬೇಕು. ಸೊ ಹೇಗೆ ಇದು ಒಂಥರ ಚೀಪ್ ಥ್ರಿಲ್ಸ್ ಅಂತ ಹೇಳ್ತೀವಲ್ಲ, ಸಣ್ಣ ಸಣ್ಣ ವಿಷಯಕ್ಕೊಂದು ಒಂದು ಖುಷಿ ಕೊಡುತ್ತಲ್ಲ, ಅವನ್ನೆಲ್ಲನೂ ನಾವು ಈ ಚಿತ್ರದಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಸೊ ಎಷ್ಟೋ ಜನಕ್ಕೆ ಇದು ನೆನಪುಗಳಾಗಿ ಬರ್ಬೋದು ವಾಪಸ್ಸು, ಅಥವಾ ಕೆಲವ್ರಿಗೆ ನೋಡಿ ಏನು ಹಿಂಗಿದ್ರ ಅಂತ ಅನ್ನಿಸ್ಬೋದು. ಬಟ್ ದಯವಿಟ್ಟು ನೋಡಿ ಹೇಳಿ ನಿಮಗೆ ಹೇಗೆ ಅನಿಸುತ್ತೆ. ಎಸ್, ಅದು ನೀವು ಚಿತ್ರ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾಕೆ 1971 ಅಂತ. ಬಟ್ ಈ ಚಿತ್ರ 1960 1972 ಹೋಗುತ್ತೆ, 10 ವರ್ಷ ಈ ಚಿತ್ರ ಸ್ಪ್ಯಾನ್ ಆಗೋದು. ಅದಕ್ಕೋಸ್ಕರ ನಿಮಗೆ ಆವಾಗಲೇ ಅನಿಸಿರ್ಬೋದು ಯಾಕೆ ಜಗ್ಗುಗೆ ಒಂದು ಯಂಗ್ ಜಗ್ಗು ಇದೆ, ಒಂದು ಓಲ್ಡ್ ಜಗ್ಗು ಇದ್ದಾರೆ ಅಂತ. ಹಾಗೆ ನಮ್ಮ ಇನ್ನೊಬ್ಬರು ಆರ್ಟಿಸ್ಟ್ ವಿಜಯಗೂ ಅಷ್ಟೇ, ಇಬ್ಬರು ಆ್ಯಕ್ಟರ್ಸ್ ಪ್ಲೇ ಮಾಡ್ತಾರೆ, ಯಾಕೆಂದರೆ 10 ವರ್ಷ ತೋರಿಸ್ಬೇಕು. ಸೊ ಅವ್ರ ಲೈಫ್ ಆ 10 ವರ್ಷದಲ್ಲಿ ಹೇಗೆ ನಡೆಯುತ್ತೆ ಅಂತ ಕೆಲವರು ಡಬಲ್ ಕಾಸ್ಟಿಂಗು ಆಗಿದೆ.